ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಕೆಇಯ ಎಕ್ಸಾಮ್ ಏನಿದೆ, ನಾಲ್ಕು ನಿಗಮ ಮಂಡಳಿಗಳಿಗೆ, ಅದರಲ್ಲಿ ಒಂದಷ್ಟು ಎಕ್ಸಾಮ್ಸ್ ನ ಪೋಸ್ಟ್ಪೋನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಸ್ಪೆಸಿಫಿಕ್ ಮತ್ತೆ ಡೊಮೈನ್ ಪೇಪರ್ ಇರತಕ್ಕಂಥ ಜಾಬ್ಸ್, ಪೋಸ್ಟ್ಗಳು, ಹುದ್ದೆಗಳೇನಿದೆ ಅಂಥದ್ದು ಮಾತ್ರ ಪೋಸ್ಟ್ಪೋನ್ ಮಾಡಿದ್ದಾರೆ. ಇದರ ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ. ನಾಲ್ಕು ನಿಗಮ ಮಂಡಳಿ ನೋಡಿ, ಇಲ್ಲಿ ದಯವಿಟ್ಟು ಕ್ಲೀನಾಗಿ ಅಬ್ಸರ್ವ್ ಮಾಡಿ ಸ್ನೇಹಿತರೆ. ಪೇಪರ್ ಒನ್, ಪೇಪರ್ ಟು. ಪೇಪರ್ ಒನ್ ಫಾರ್ ಜಿ ಕೆ ಅಂಡ್ ಪೇಪರ್ ಟು ಫಾರ್ ಸ್ಪೆಸಿಫಿಕ್ ಪೇಪರ್ ಅಂತ ಹಾಕಿರ್ತಾರೆ. ಸ್ಪೆಸಿಫಿಕ್, ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕ ರಾಜ್ಯ ವಿದ್ಯುನ್ಮಾನ ನಿಗಮ ಮಂಡಳಿ. ಇಲ್ಲಿ ಗ್ರೂಪ್ ಸಿ ರಿಲೇಟೆಡ್ ಏನಿದೆ ಈ ಪೇಪರ್ಸ್ಗಳು, ಪೇಪರ್ ಒನ್ ಮಧ್ಯಾಹ್ನ ಇದೆ, ಪೇಪರ್ ಟು ಬೆಳಗ್ಗೆ ಇದೆ. ಬೆಳಗ್ಗೆನ ಇರಲಿ ಮಧ್ಯಾಹ್ನ ಇರಲಿ, ಬಟ್ ಡೇಟ್ ಮಾತ್ರ 28/10. ಅಂದ್ರೆ ಈ ಎಕ್ಸಾಮ್ಸ್ ಗಳೇನಿದೆ ನಮ್ಗೆ ಗ್ರೂಪ್ ಸಿ ರಿಲೇಟೆಡ್, ಇದರಲ್ಲಿ ಜಿ ಕೆ ಪ್ಲಸ್ ಕಮ್ಯುನಿಕೇಶನ್ ಪೇಪರ್ ಏನ್ ಬರುತ್ತೆ ಅದ್ ನಡೆಯುತ್ತೆ. ಎಲ್ಲಿ ಸ್ಪೆಸಿಫಿಕ್ ಪೇಪರ್, ಈಗ ಕರ್ನಾಟಕ ರಾಜ್ಯ ವಿದ್ಯುನ್ಮಾನ ನಿಗಮ ನಿಯಮಿತ ಇದರ ಒಂದು ಜಾಬ್ಸ್ ನೋಡಿದ್ರೆ ಇಲ್ಲಿ ನೋಡಿ, ತಾಂತ್ರಿಕ ಸಹಾಯಕ ವ್ಯವಸ್ಥೆ, ತಾಂತ್ರಿಕ ಅಂದ್ರೆ ನಿರ್ದಿಷ್ಟ ಪತ್ರಿಕೆ ಇದೆ. ಓಕೆ, ಇನ್ನು ತಾಂತ್ರಿಕೇತರ ಆಗಿರ್ಬೋದು, ಹಿರಿಯ ಸಹಾಯಕ, ಇವ್ರಿಗೆಲ್ಲ ಸಾಮಾನ್ಯ ಜ್ಞಾನ ಮತ್ತೆ ಪೇಪರ್ ಟೂಲಿ ಕನ್ನಡ ಇಂಗ್ಲಿಷ್ ಕಂಪ್ಯೂಟರ್ ಇರುತ್ತೆ ಅಲ್ವಾ ಸರ್. ಸೊ ಈ ಪೇಪರ್ಗಳು ಎಕ್ಸಾಮ್ ಇದೆ, ಎಲ್ಲಿ ನಿರ್ದಿಷ್ಟ ಪತ್ರಿಕೆ ಅಂತ ಇರುತ್ತೆ ಆ ಪೇಪರು ಪ್ಲಸ್ ಜಿ ಕೆ ಪೇಪರು ಇವೆರಡೂ ಕೂಡ ಪೋಸ್ಟ್ಪೋನ್ ಆಗಿದೆ, ಯಾವತ್ತು ಅಂತ ಗೊತ್ತಿಲ್ಲ. ಅದನ್ನು ಇಲ್ಲಿ ಹಾಕಿರೋದು ನೋಡಿ, ತಾಂತ್ರಿಕ ತಾಂತ್ರಿಕೇತರ ಗ್ರೂಪ್ ಬಿ ಪೋಸ್ಟ್ ಏನಿದೆ ಅದನ್ನ ಮಾತ್ರ ಪೋಸ್ಟ್ಪೋನ್ ಮಾಡಿದ್ದಾರೆ ಜಿ ಕೆ ಮತ್ತೆ ಇದು. ಇನ್ನು ಬೇರೆ ಏನಿದೆ ಆ ಎಕ್ಸಾಮ್ಸ್ಗಳು ನಡೆಯುತ್ತೆ. ಅದೇ ತರ ಈಗ ಫಾರ್ ಎಕ್ಸಾಂಪಲ್ ನಾವು ಇನ್ನೊಂದು ತಗೋಣ, ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ, ಸೆಕೆಂಡ್ ಒನ್. ಇಲ್ಲಿ ನೋಡಿ, ಸಹಾಯಕ ವ್ಯವಸ್ಥಾಪಕರು, ಗುಣಮಟ್ಟ ನಿರೀಕ್ಷಕರು ಮತ್ತೆ ಹಿರಿಯ ಸಹಾಯಕ ಲೆಕ್ಕ, ಇದಕ್ಕೆ ಪೇಪರ್ ಟೂ ಇದೆಯಲ್ಲ, ಪೇಪರ್ ಟೂ ನಿರ್ದಿಷ್ಟ ಪತ್ರಿಕೆ. ಇಲ್ಲಿ ನೋಡಿ, ಸಹಾಯಕ ವ್ಯವಸ್ಥಾಪಕರು, ಗುಣಮಟ್ಟ ನಿರೀಕ್ಷಕರು, ಹಿರಿಯ ಸಹಾಯಕರು, ಇಲ್ಲಿ ನಿರ್ದಿಷ್ಟ ಪತ್ರಿಕೆ ಇದೆ ಪೇಪರ್ ಟೂ ಅಲ್ವಾ ಸರ್. ಸೊ ಈ ಜಾಬ್ಸ್ ರಿಲೇಟೆಡ್ ಪೇಪರ್ ಒನ್, ಪೇಪರ್ ಟು ಎರಡು ಪೋಸ್ಟ್ಪೋನ್ ಆಗಿದೆ. ಇದರ ಜಿ ಕೆ ಪ್ಲಸ್ ಸೆಕೆಂಡ್ ಪೇಪರ್, ನಿರ್ದಿಷ್ಟ ಪತ್ರಿಕೆ, ಸ್ಪೆಸಿಫಿಕ್ ಪೇಪರ್ ಅಂತ ಏನ್ ಕರ್ತೀವಿ, ಇದು ಪೋಸ್ಟ್ಪೋನ್ ಆಗಿದೆ. ಇದು ಪೋಸ್ಟ್ಪೋನ್ ಆಗಿಲ್ಲ, ಇದು ಎಕ್ಸಾಮ್ ನಡೆಯುತ್ತೆ. ಇದು ಎಕ್ಸಾಮ್ ಇದೆ, ಯಾವತ್ತಿದೆ 28/10, ಈ ತಿಂಗಳು 28/10 ಇದೆ. ಅರ್ಥ ಆಗ್ತಿದೆಯಲ್ಲ, ಯಾವ ನಿರ್ದಿಷ್ಟ ಪತ್ರಿಕೆ ಇದೆ ಆ ಎಕ್ಸಾಮ್ಗಳು ಪೇಪರ್ ಒಂದು ಪೋಸ್ಟ್ ಮಾಡಿದ್ದಾನೆ, ಪೇಪರ್ ಟೂ ಪೋಸ್ಟ್ಪೋನ್ ಮಾಡಿದ್ದಾನೆ, ಡೇಟು ಆಮೇಲೆ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ಕೆಇಎ ಇಂದ ಅನೌನ್ಸ್ ಮಾಡಿರ್ತಕ್ಕಂಥದ್ದು ಪೇಪರ್ ಒನ್, ಪೇಪರ್ ಟೂ. ಇಲ್ಲಿ ನೋಡಿದ್ರೆ ಪೇಪರ್ ಒನ್ ಮಧ್ಯಾಹ್ನ ನಡೆಯುತ್ತೆ, ಪೇಪರ್ ಟು ಬೆಳಗ್ಗೆ ನಡೆಯುತ್ತೆ ಅಂತ ಹಾಕಿದ್ದಾನೆ. ಇಲ್ಲಿ ನೋಡಿದ್ರೆ ಪೇಪರ್ ಒನ್ ಮಧ್ಯಾಹ್ನ ಆಗುತ್ತೆ, ಇಲ್ಲಿ ನೋಡಿದ್ರೆ 29/10 ಬೆಳಗ್ಗೆ ನಡೆಯುತ್ತೆ. ಯಾವಾಗಲೂ ನಡೆಯ ಬೆಳಗ್ಗೆ ಮಧ್ಯಾಹ್ನ, ಬಟ್ 28/29 ಎಕ್ಸಾಮ್ ಇದೆ. ಯಾರಿಗೆ ಎಕ್ಸಾಮ್ ಇಲ್ಲ ಅಂದ್ರೆ ಎಲ್ಲಿ ನಿರ್ದಿಷ್ಟ ಪತ್ರಿಕೆ ಅಂತಿತ್ತು. ತುಂಬಾ ಜನ ಸರ್ ಎರಡಕ್ಕೂ ಒಂದೇ ಸಿಲೆಬಸ್ ಇದೆ, ಹೆಂಗೆ ಇದು, ಯಾವ ರೀತಿ ಅಂತೆಲ್ಲ ತುಂಬಾ ಜನ ಏನ್ ಕೇಳ್ತಾ ಇದ್ರಿ. ಸೊ ಅಂಥದ್ದು ಮಾತ್ರ. ಓಕೆ, ಈಗ ನೀವು ಇದಕ್ಕೂ ಅಪ್ಲೈ ಮಾಡಿರ್ತೀರಾ, ಇದಕ್ಕೂ ಅಪ್ಲೈ ಮಾಡಿರ್ತೀರಾ, ಎಷ್ಟೊಂದು ಎರಡು ನಿಗಮ ಮಂಡಳಿಗೆ ಅಪ್ಲೈ ಮಾಡಿರ್ತೀರಾ, ಒಂದೇ ದಿನ ಎಕ್ಸಾಮ್ ಇದೆ, ಸೊ ಹೆಂಗೆ ಡೇಟ್ ಅಲ್ಲಿ ಬರೆಯೋದು ಅಂತ ತುಂಬಾ ಜನ ಕಮೆಂಟ್ಸ್ ಮಾಡ್ತಾರೆ ನೋಡಿ. ಅದಕ್ಕೋಸ್ಕರ ನಿರ್ದಿಷ್ಟ ಪತ್ರಿಕೆ ಇರತಕ್ಕಂಥ ಜಿ ಕೆ ಪ್ಲಸ್ ನಿರ್ದಿಷ್ಟ ಪತ್ರಿಕೆ ಆ ಪೋಸ್ಟ್ಗಳನ್ನು ಮಾತ್ರ. ಈಗ ನೆಕ್ಸ್ಟ್ ತಗೋತೀನಿ, ಕಟ್ಟಡ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ. ಇದು ನೋಡಿ, ಇದು ನಾವು ಸ್ಪೆಸಿಫಿಕ್ ಪೇಪರ್, ಡೊಮೈನ್ ಪೇಪರ್ ಮಾಡ್ತಾನೆ ಇದೀವಿ ಅಲ್ವಾ, ಗ್ರೂಪ್ ಸಿಗೆ ಕ್ಷೇತ್ರ ನಿರೀಕ್ಷಕರು, ಕಲ್ಯಾಣ ಅಧಿಕಾರಿ. ಇದರದ್ದು ಪೇಪರ್ ಒನ್, ಪೇಪರ್ ಟು ಎಕ್ಸಾಮ್ಸ್ ಪೋಸ್ಟ್ಪೋನ್ ಆಗಿದೆ. ಅಂದ್ರೆ ಈ ಪೋಸ್ಟ್ ಮಾತ್ರ ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆ. ಇನ್ನು ಬೇರೆದೇನಿದೆ ಅದೇ ಇಲಾಖೆಯಲ್ಲಿ, ಎಫ್ ಡಿ ಎ, ಎಸ್ ಡಿ ಎ ಏನಿದೆ ಅದು ನಡೆಯುತ್ತೆ ನೋಡಿ. ಸಿಲೆಬಸ್ ನೋಡಿಬೇಕಾದ್ರೆ ಇದಕ್ಕೆ ಏನಿದೆ, ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ, ಆಪ್ತ ಸಹಾಯಕರು, ಇದು ನಡೆಯುತ್ತೆ ಎಕ್ಸಾಮ್. ಅರ್ಥ ಆಗ್ತಿದೆಯಲ್ಲ. ಅದೇ ಕಲ್ಯಾಣ ಅಧಿಕಾರಿ, ವೆಲ್ಫೇರ್ ಆಫೀಸರ್ದು, ಫೀಲ್ಡ್ ಇನ್ಸ್ಪೆಕ್ಟರ್ದು, ಸಂಬಂಧಿತ ಪತ್ರಿಕೆ, ಡೊಮೈನ್ ಪೇಪರ್, ಎಲ್ಲಿ ಡೊಮೈನ್ ಮತ್ತೆ ನಿರ್ದಿಷ್ಟ ಪತ್ರಿಕೆ ಸ್ಪೆಸಿಫಿಕ್ ಪೇಪರ್ ಅಂತಿದೆ ಆ ಎಕ್ಸಾಮ್ಗಳು ಪೇಪರ್ ಒಂದು ಪೋಸ್ಟ್ ಒನ್, ಪೇಪರ್ ಟು ಪೋಸ್ಟ್ ಒನ್ ಅರ್ಥ ಮಾಡ್ಬೋದು. ಓಕೆ, ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೋತೀರ, ಅಗೇನ್ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ. ಇನ್ನು ಮೈಸೂರು ಸೇಲ್ಸ್ ಇಂಟರ್ನ್ಯಾಷನಲ್ ಬಂದ್ರೆ ಅಲ್ಲೂ ಅದೇ ತರ. ಇಲ್ಲೇನು ಸೇಲ್ಸ್ ಅಕೌಂಟ್, ಪರ್ಸನಲ್, ಸಹಾಯಕ ವ್ಯವಸ್ಥಾಪಕರು, ಫಾರ್ಮಾ, ಟೂರ್ಸ್ ಅಂಡ್ ಟ್ರಾವೆಲ್, ಸಿ ಡಿ ಪಿ ಏನಿತ್ತು, ಈ ಎಕ್ಸಾಮ್ ನ ಪೇಪರ್ ಒನ್, ಪೇಪರ್ ಟು ಪೋಸ್ಟ್ಪೋನ್ ಆಗಿದೆ. ಡೇಟ್ ಅನೌನ್ಸ್ ಮಾಡಿಲ್ಲ ಯಾವಾಗ ಪೋಸ್ಟ್ಪೋನ್ ಆಗಿದೆ ಅಂತ ಡೇಟು, ಬಟ್ ಈ ಎಕ್ಸಾಮ್ಸ್ ಪೋಸ್ಟ್ಪೋನ್ ಆಗಿದೆ. ಇನ್ ಮಿಕ್ಕಿದ್ದು ಅದೇ ನಿಗಮ ಮಂಡಳಿ ಮಿಕ್ಕಿದ ಪೋಸ್ಟ್ ಏನಿದೆ, ಲೈಕ್ ಗ್ರೂಪ್ ಸಿ ಪೋಸ್ಟ್, ಅದಕ್ಕೆ ನಡೆಯುತ್ತೆ ನೋಡಿ. ನಿರ್ದಿಷ್ಟ ಪತ್ರಿಕೆ ಅಂತ ಎಲ್ಲೆಲ್ಲಿದೆ ಅಂತ ಎಕ್ಸಾಮ್ ಮಾತ್ರ ನೋಡಿ, ಈ ಎಕ್ಸಾಮ್ಗಳು ಇದೆಯಲ್ಲ ಇದು ಪೋಸ್ಟ್ಪೋನ್ ಆಗಿದೆ ಅಷ್ಟೇ. ಇನ್ ಬೇರೆ ಎಕ್ಸಾಮ್ಸ್ ಇದೆ ಅದೇ ಒಂದು ನಿಗಮ ಮಂಡಳಿಗಳದು, ಆ ಎಕ್ಸಾಮ್ಸ್ಗೆ, ಯಾಕಂದ್ರೆ ಅದ್ರಲ್ಲಿ ಜಿ ಕೆ ಇದೆ, ಸೆಕೆಂಡ್ ಪೇಪರ್ ಕನ್ನಡ ಇಂಗ್ಲಿಷ್ ಕಂಪ್ಯೂಟರ್ ಇದೆ ಅಲ್ವಾ. ಎಸ್, ಅರ್ಥ ಆಗಿದೆ ಅನ್ಕೋತೀನಿ. ಡೀಟೇಲ್ ಆಗಿ ಕೊಟ್ಟಿದ್ದೀನಿ, ಬರೀ ನಿರ್ದಿಷ್ಟ ಪತ್ರಿಕೆ ಮಾತ್ರ ಅಲ್ಲ, ಯಾವ ನಿರ್ದಿಷ್ಟ ಪತ್ರಿಕೆ, ಡೊಮೈನ್ ಪೇಪರ್, ಸಂಬಂಧಿತ ಪತ್ರಿಕೆ ಇದೆ ಅದರ ಜಿ ಕೆ ಪ್ಲಸ್ ಅದು ಎರಡು ಪೋಸ್ಟ್ಪೋನ್ ಆಗಿದೆ. ಇನ್ ಮಿಕ್ಕಿದವ್ರಿಗೆ ಅದೇ ದಿನ ಇದೆ, 28/29. ಓಕೆ, ಸೊ ನೋಡ್ಕೊಂಬಿಡಿ ಇನ್ನೊಂದ್ಸಲ, 28ನೇ ತಾರೀಕು ಇದೆ ನೋಡಿ ಎಲ್ಲಾ ಡೇಟ್ಸು. ಇಲ್ಲಿ ನೋಡಿ, ಈ ಕಟ್ಟಡ ನೆನಪುಗಳು 28/29 ಇದೆ. ಓಕೆ, ಸೊ ಆ ಡೇಟ್ಸ್ ಎಲ್ಲ ನಡೆಯುತ್ತೆ. ಫೈನ್, ಇದಕ್ಕೆಲ್ಲ ನಾವು ಆಲ್ರೆಡಿ ಹೇಳಿದೀವಿ ಪ್ರೀವಿಯಸ್ ವಿಡಿಯೋಸ್ಗಳಲ್ಲೂ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾವು ಡೈಲಿ ಬೇಸಿಸ್ ಅಲ್ಲಿ ವಿಡಿಯೋ ಬರ್ತಾ ಇದೆ, ಗ್ರೂಪ್ ಸಿ ರಿಲೇಟೆಡ್, ಈ ಎಕ್ಸಾಮ್ ಕೆಇಎ, ಕೆ ಪಿ ಎಸ್ ಸಿ ರಿಲೇಟೆಡ್, ಕನ್ನಡ ಆಗಿರ್ಬೋದು,
ವ್ಯಾಕರಣ ವಿಡಿಯೋಗಳಿದೆ, ಇಂಗ್ಲಿಷ್ ಆಗಿರ್ಬೋದು, ಅಥವಾ ನಮ್ಮ ಪ್ಲೇಲಿಸ್ಟ್ ಹೋದ್ರೆ ಅಲ್ಲಿ ಜಿ ಕೆ ಸಂಬಂಧಪಟ್ಟಂತೆ ಪೇಪರ್ ಒನ್ ಗೆ ಸಪರೇಟ್ ಪ್ಲೇಲಿಸ್ಟ್ ಇದೆ, ಹಾಗೆ ಪೇಪರ್ ಟೂ ಗೆ ಸಪರೇಟ್ ಇದೆ, ಕನ್ನಡ ಕಂಪ್ಯೂಟರ್ ಇಂಗ್ಲಿಷು ಡೊಮೈನ್ ಪೇಪರ್ ಇವೆಲ್ಲ ಈ ಪೇಪರ್ ಟೂಲ್ ಬರುತ್ತೆ. ಹಾಗೆ ನಮ್ಮ ಮ್ಯಾರಥಾನ್ ವಿಡಿಯೋಗಳ ಪ್ಲೇಲಿಸ್ಟ್ ಇದೆ, ವೀಕ್ಲಿ ಕರೆಂಟ್ ಅಫೇರ್ ಇದೆ, ಕಂಪ್ಯೂಟರ್ಗೆ ಸಪರೇಟ್ ಪ್ಲೇಲಿಸ್ಟ್ ಇದೆ. ಓಕೆ, ಸೊ ಇವೆಲ್ಲ ನೀವು ಫಾಲೋ ಅಪ್ ಮಾಡ್ಕೋಬಹುದು. ಗೌರ್ಮೆಂಟ್ ಸ್ಕೀಮ್ಸ್ ರಿಲೇಟೆಡ್ ಪ್ಲೇಲಿಸ್ಟ್ ಇದೆ. ಮ್ಯಾರಥಾನ್ ವಿಡಿಯೋಸ್ಗಳು ನಾವ್ ಏನ್ ಮಾಡಿದೀವಿ, ಒಂದೇ ವಿಡಿಯೋದಲ್ಲಿ ನಿಮ್ಗೆ 100 questions, 200 questions ಕಂಪ್ಯೂಟರ್ ಇಂಗ್ಲಿಷ್ ಕನ್ನಡ ಎಲ್ಲ ಸಿಗುತ್ತೆ ಸ್ನೇಹಿತರೆ. ಎಕನಾಮಿಕ್ ಸರ್ವೆ ಸಂಬಂಧಪಟ್ಟಂತೆ ಮಂತ್ಲಿ ಕರೆಂಟ್ ಅವರಿಗೆ ಸಪರೇಟ್ ಪ್ಲೇಲಿಸ್ಟ್ ಇದೆ. ಸೊ ಇವನ್ನೆಲ್ಲ ನೀವು ಫ್ರೀ ಆಗಿ ಸಿಗ್ತಾ ಇದೆ, ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಸಿಗುತ್ತೆ. ನಮ್ಮ ಚಾನಲ್ಗೆ ಹೋದ್ರೆ ಅಲ್ಲಿ ಪ್ಲೇಲಿಸ್ಟ್ ಹೋದ್ರೆ ನಿಮ್ಗೆ ಅಲ್ಲಿ ಎಲ್ಲ ಪ್ಲೇಲಿಸ್ಟ್ಗಳು ಸಿಗ್ತವೆ. ಓಕೆ, ಇವೆಲ್ಲ ಪ್ಲೇಲಿಸ್ಟ್ಗಳು ನಾನು ನಿಮ್ಗೆ ಲಿಂಕ್ಸ್ ಕೊಡ್ತೇನೆ. ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಮತ್ತೆ ಜಿ ಕೆ ಎಕ್ಸ್ಪೆಕ್ಟೆಡ್ ಅಂತ ನಮ್ಮ ಹಳೆ ವಿಡಿಯೋ ಸರಣಿಗಳು ಕೂಡ ನಿಮ್ಗೆ ಸಿಗುತ್ತೆ. ಎಲ್ಲ ನನ್ನ ಲಿಂಕ್ಸ್ಗಳನ್ನ ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಇದನ್ನ ಫಾಲೋ ಮಾಡ್ಕೊಳ್ಳಿ, ನಿಮ್ಗೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಮೆಂಟಲ್ ಎಬಿಲಿಟಿಗೆ ಸಂಬಂಧ ಮೆಂಟಲ್ ಎಬಿಲಿಟಿ ರಿವಿಷನ್ ಸೀರೀಸ್ ಅಂತ ಇದೆ. ಫಾರ್ ಆಲ್ ಕೆ ಪಿ ಎಸ್ ಸಿ ಕೆ ಇ ಎಕ್ಸಾಮ್ಸ್ ರೀಸೆಂಟ್ ಆಗಿರೋದು ಲಾಸ್ಟ್ ಇಯರ್ ಅದ ಲಾಸ್ಟ್ ಎಲ್ಲ ಇದೊಂದೇ ಪ್ಲೇಲಿಸ್ಟ್ ಸಿಗುತ್ತೆ, ಅದನ್ನ ಓದ್ಕೊಂಡ್ರೆ ಸಾಕಾಗುತ್ತೆ ನಿಮಗೆ. ಸೊ ಎಲ್ಲ ಲಿಂಕ್ಸ್ ಕೊಡ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, ಥ್ಯಾಂಕ್ ಯು ಸೋ ಮಚ್ ಸ್ನೇಹಿತರೆ. ಎಲ್ಲ ವಿಡಿಯೋಸ್ಗಳು ಲಿಂಕ್ಸ್ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ. ಓಕೆ, ನೀವು ಕ್ಲಿಕ್ ಮಾಡಿ ಪ್ಲೇಲಿಸ್ಟ್ಗಳದು ಅಲ್ಲಿ ಹೋಗಿ ನೋಡಿ ಎಷ್ಟಾಗುತ್ತೆ, ರಿವಿಷನ್ ಮಾಡಿ. ಎಕ್ಸಾಮ್ ಹತ್ರ ಇದೆ. ನಮಸ್ಕಾರ, ಧನ್ಯವಾದ.